ए रंगम्म वेंकम्म बनरा नोडे नमकिंत मुंचे बंदिद्दारे बेग बारे नोडु नोडु अवरु बेग बेग होग्तिद्दारे नावु हीगे माडिद्रे पूजे इवत्तु आदागे बेग बा चन्नम्म ಚನ್ನಮ್ಮ ಹೂ ಕಟ್ಟ ದಾರ ತಗೊಂಡ ಬಾ ಹೂ ಕಟ್ಟಬೇಕು ನೋಡೆ ಇಷ್ಟೇ ಹೂ ತಂದಿದ್ದಾರೆ ಇವತ್ತಿನ ಪೂಜೆ ಸಾಕಾಗ್ತಂಗೆ ಏ ಚೆನ್ನಿ ಬೇಗ ಬಾರೆ ಮಾವಿನೆಲೆ ತಂದಿದ್ದೀನಿ ಬಂದೆ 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 ಅಜ್ಜಿ ಅಣ್ಣ ಎಷ್ಟೊತ್ತಿಗೆ ಬರೋದು ಸಂಜೆ ಒಳಗೆ ಬರ್ತಾರೆ ಆಹಾಹಾ ಆತ್ರ ನೋಡು ನಾಗಲಕ್ಷ್ಮಿ ಓ ತಗೋ ಇನ್ನಷ್ಟಿದೆಯಾ ಕೊಡು ಕೊಡು ಸಿದ್ಧ ಮಾಡ್ತೀನಿ ಸ್ವಲ್ಪ ಜಾಸ್ತಿ ಎಣ್ಣೆ ಹಾಕು ನೆನಿಲಿ ಇಷ್ಟೇ ನಾವು ಇರೋದು ಸ್ವಲ್ಪ ಒತ್ತೊತ್ತ ಕಟ್ರೆ ಒತ್ತೊತ್ತಾಗ ಹಾಗಾದ್ರೆ ಇಷ್ಟು ಸಾಕಾಗಲ್ಲ ಇನ್ನಷ್ಟು ಹೂ ಬೇಕಂದ್ರೆ ಮತ್ತೆ ಕಾಡಿಗೆ ಹೋಗಿ ತಂದ್ರೆ ಆಯ್ತು ಮತ್ತೆ ಕಾಡಿ ಪಡೆಗೆ ನಾನು ಬರಲ್ಲಪ್ಪ ಮೊದಲೇ ಹೇಳ್ತಿದ್ದೀನಿ ಕಾಡಲ್ಲಿ ಅಲಿಯೋ ಹಿಗ್ಗು ಏನ್ ಗೊತ್ತಿದೆ ಗುಗ್ಗುಗೆ ಅವಳು ಬರ್ದಿದ್ರೇನೆ ನಾನು ಯಾವತ್ತೂ ನಿನ್ನ ಹಿಂದೇನೆ ನೀನೇನೇ ಹೇಳು ಚೆನ್ನ ದೀಪಾವಳಿ ಹಬ್ಬ ಅನ್ನೋದು ನಮ್ಮಂತ ಬಡವರ ಪಾಲಿಗೆ ಸಂಕಟವೇ ಬಡತನ ಅಂತ ಉಣ್ಣೋದ್ ಬಿಡ್ತಿಯೋ ತಿನ್ನೋದ್ ಬಿಡ್ತಿಯೋ ಏನೇ ಇಲ್ಲದೆ ಇರಲಿ ನಮಗಿಂತ ಜೋರಾಗಿ ಹಬ್ಬ ಮಾಡಿ ಸಂತೋಷವಾಗಿರೋದು ನೀವು ಕಣೆ ಬಡತನ ಇರೋದು ಮನೆಯಲ್ಲಿ ಮಾತ್ರ ಮನಸಲ್ಲಲ್ಲ ಮನೆ ಸಣ್ಣದಾಗಿದ್ರು ಮನಸ್ ದೊಡ್ಡದಾಗಿರಬೇಕು ಇವೆಲ್ಲ ಬಡವರನ್ನ ಸಮಾಧಾನ ಪಡಿಸೋಕೆ ಹಣವಂತರು ಆಡುವ ಮಾತು ಬಡತನ ದೇವರ ಕೊಟ್ಟ ಶಾಪ ಸಿರಿತನ ದೇವರ ಕೊಟ್ಟ ವರ ಸುಮ್ಮನೆ ಕೊರಕೊರ ಅನ್ಬೇಡ ನಾಗಲಕ್ಷ್ಮಿ ದುಡ್ದು ತಿನ್ನೋನೇ ದೊರೆ ಕೂತು ತಿನ್ನೋನು ದೇಶಕ್ಕೆ ಹೊರೆ ಅಷ್ಟೇ ಏನೇ ವೆಂಕಿ ನಮ್ಮಪ್ಪ ದುಡಿಯಲ್ಲ ಅಂತ ಅನ್ಕೊಂಡಿದ್ಯಾ ಅಯ್ಯೋ ನೀನ್ ಯಾಕೆ ಕುಂಬಳಕಾಯಿ ಕಳ್ಳ ಅಂದ್ರೆ ಹೆಗ್ಲು ಮುಟ್ಕೊಂಡು ನೋಡ್ತ್ಯಾ ಏನಂದೆ ಎಷ್ಟು ಸೊಕ್ಕೆ ನಿನಗೆ ನನಗೆ ಕಳ್ಳ ಅಂತೀಯಾ ಬಿಟ್ಟು ಬಿಡೆ ನಾ ಗಾದೆ ಮಾತು ಹೇಳ್ದೆ ಅಷ್ಟೇ ಅದಕ್ಕೆ ನಾನು ಬಿಟ್ಬಿಡಬೇಕಾ ನಿನಗೆ ಏನ ಸುಮ್ಮನೆ ಹೇಳಿದ್ದು ನಿನ್ನ ದಮ್ಮಯ್ಯ ಬಿಟ್ಬಿಡೆ ನನ್ನನ್ನ ಕಳೆದೆ ಬಿಟ್ಬಿಡಬೇಕಾ ಬಿಡಮ್ಮ ಹೋಗ್ಲಿ ಯಾಕಮ್ಮ ಹಬ್ಬದ ದಿವಸ ಹೀಗೆಲ್ಲ ಜಗಳ ಮಾಡ್ಕೊತೀರಾ ಸಾಕು ಬಿಟ್ರೆ ಗೆಳತನದಲ್ಲಿ ಕಡ್ಡಿನ ಗುಡ್ಡ ಮಾಡಬಾರದು ನೀವೇನ್ ಶೃಂಗಾರ ಮಾಡ್ತಿರೋ ಇಲ್ಲ ಹೀಗೆ ಜಗಳ ಕಾಯ್ತಾ ಇರ್ತಿರೋ ಸರಿ ನಾನು 101 ಹಣತೆಗೆ ಎಣ್ಣೆ ಬತ್ತಿ ಸಿದ್ಧ ಮಾಡ್ತೀನಿ ಹೋಗೆ ಎಂತಮ್ಮ ಅಣ್ಣಂದ್ರು ಬೇಗ ಬರಬಹುದು ಅಷ್ಟರಲ್ಲಿ ನಾನು ಶೃಂಗಾರ ಮಾಡ್ಕೋಬೇಕು ಚೆನ್ನ ಅಣ್ಣಂದ್ರು ಇಬ್ರು ಬರ್ತಾರೆ ತಾನೇ ಬಿದನೂರಿನಿಂದ ಓ ಮತ್ತೆ ಲಿಂಗಪ್ಪಣ್ಣ ಅದಕ್ಕೆ ಜೊತೆ ಬರ್ತಾರೆ ಅವರ ಜೊತೆ ಸಂಗಪ್ಪಣ್ಣನು ಬರ್ತಾರೆ ಹಾಗಾದ್ರೆ ಈ ಸಲ ಹಬ್ಬ ಜೋರು ಅನ್ನು ನೀನು ಏನೇ ಹೇಳು ಚೆನ್ನ ನಿಮ್ಮ ದೊಡ್ಡಣ್ಣ ಲಿಂಗಪ್ಪ ಇದಾನಲ್ಲ ತುಂಬಾ ಒಳ್ಳೆ ಮನುಷ್ಯ ನಿಮ್ಮ ಅಪ್ಪನ ಹಾಗೆ ಸಾಧು ಸ್ವಭಾವದವನು ಆದ್ರೆ ನಿಮ್ಮ ಚಿಕ್ಕಣ್ಣ ಸಂಗಪ್ಪ ಇದಾನಲ್ಲ ಸಿಡಕ್ ಮುಗ್ದವನು ತುಂಬಾ ಜಮ್ಮ ಅವನಿಗೆ ಐದು ಬೆರಳು ಒಂದೇ ಸಮ ಇದ್ಯಾ ಒಂದು ಹಾಗೆ ಒಂದು ಹೀಗೆ ನಿನ್ನ ಹಾಗೆ ಏನೇ ಹಾಗಂದ್ರೆ ರಂಗಿ ಹಾಕ್ತೀನಿ ನೋಡು ಹೇ ಹುಚ್ಚುಡಿಗಿರ ಅವರೆಲ್ಲ ಬರೋದ್ರೊಳಗಡೆ ಮನೆ ಕೆಲಸ ಮುಗಿಸಿರಬೇಕು ನಾನು ಒಬ್ಬಳೇ ಅಡಿಗೆ ಮನೆಯಲ್ಲಿ ಇದೀನಿ ಯಾರಾದರೂ ಬಂದು ಸಹಾಯ ಮಾಡಬಾರದಾ ಹಾ ಈಗಲೇ ಹೇಳ್ತಾ ಇದೀನಿ ಎಲ್ಲರಿಗೂ ಇವತ್ತು ಊಟ ನಮ್ಮ ಮನೆಯಲ್ಲೇ ಚನ್ನ ಬಾಯಿಲಿ ಬಂದೆ ಅಜ್ಜಿ ಎಲ್ಲರೂ ನಮ್ಮ ಮನೆಯಲ್ಲೇ ಹಬ್ಬದ ಊಟ ಮಾಡ್ಕೊಂಡು ಹೋಗಬೇಕು ಯಾಕೆ ನಮ್ಮ ಮನೆಯಲ್ಲಿ ಹಬ್ಬ ಮಾಡಲ್ಲ ಅನ್ಕೊಂಡಿದ್ದೀರಾ ಇದ್ದವರು ಆರು ಕಾಸಿಗೆ ಮಾಡ್ತಾರೆ ನಾವು ಮೂರು ಕಾಸಿಗೆ ಮಾಡ್ತೀವಿ ಹಬ್ಬನ ಓಹೋ ಹಾಗಾದ್ರೆ ನಾವೆಲ್ಲ ನಿಮ್ಮ ಮನೆಗೆ ಊಟಕ್ಕೆ ಬರ್ತೀವಿ ಹರಿಗೆ ಕರುಣಾಳು ಗುಣಗೆ ಮುತ್ತಿನಾರತಿ ಎತ್ತುವೆ ದೊರೆಗೆ ಹರಿಗೆ ಸಕಲ ವಿಶಾರದನಿ ಹರಿಗೆ ಸಕಲ ವಿಶಾರದಗೆ
ಧೀರ ವೀರ ರಘುರಾಮಗೆ ಹರಿಗೆ ಕರುಣಾಳು ದೊರೆಗೆ ಮುತ್ತಿನಾರತಿಯತ್ತುವೆ ದೊರೆಗೆ ಹರಿಗೆ ಕರುಣಾಳು ಗುಣಗೆ ಮುತ್ತಿನಾರತಿಯತ್ತುವೆ ದೊರೆಗೆ ಹರಿಗೆ ಸಕಲ ವಿಶಾರದಗೆ ಏನ್ ಚನ್ನ ತಾಳೆ ಮರುತರ ಬೆಳೆದು ಬಿಟ್ಟಿದ್ಯಾ ಚೆನ್ನಾಗಿದ್ಯಾ ಚೆನ್ನಾಗಿರಪ್ಪ ಚೆನ್ನಾಗಿರ ಒಳ್ಳೆಯದಾಗಲಿ ಇರ್ಲಿ ಹೇಳಿ ಅಪ್ಪಯ್ಯ ಚೆನ್ನಾಗಿದ್ದೀರಾ ನೀನ್ ಹೇಗಿದೀಪ್ಪ ಚೆನ್ನಾಗಿದ್ದೀರಪ್ಪ ನೀನ್ ಹೇಗಿದ್ಯಾ ಅಜ್ಜಿ ಸಾಯ್ಲಿಲ್ಲ ಬದುಕ್ಲಿಲ್ಲ ಹೀಗಿದ್ದೀನಿ ನೀವೆಲ್ಲ ಚೆನ್ನಾಗಿದ್ರೆ ನನಗದೇ ಸಂತೋಷ ಬಿದ್ದೋಗೋ ಮರ ನಾನು ಏ ಚನ್ನ ಏನ್ ಮುಖ ನೋಡ್ತಾ ಇದೀಯಾ ಹೋಗಿ ಬಂಡಿಯಲ್ಲಿರೋ ವಸ್ತುಗಳನ್ನ ತಗೊಂಡು ಬಂದು ನನ್ನ ಕೋಣೆಯಲ್ಲಿ ಇಡು ಹೋ ಆಳುಗಳು ತಗೊಂಡು ಬರ್ತಾರೆ ಇವಳು ಯಾಕಪ್ಪ ಹೋಗಬೇಕು ಯಾಕೆ ಇವಳು ಮಾಡಬಾರದಾ ಗಂಡನ ಮನೆಗೆ ಹೋದ್ರೆ ಸಿಂಹಾಸನದ ಮೇಲೆ ಕೂರಿಸಿ ಚಾಮರ ಬೀಸ್ತಾರಾ ಅಪ್ಪ ಸಂಗಪ್ಪ ಗಂಡನ ಮನೆಗೆ ಹೋದ ಮೇಲೆ ಮಾಡ್ತಾಳೆ ಬಿಡಪ್ಪ ಲಿಂಗಪ್ಪ ನೌಕರಿ ಹೇಗೆ ನಡೆದಿದೆ ಯಾವ ಸಮಸ್ಯೆ ಇಲ್ಲ ತಾನೆ ಇಲ್ಲ ಅಪ್ಪಯ್ಯ ಸಮಸ್ಯೆ ಮಾಡ್ಕೊಂಡ್ರೆ ಉಂಟು ತೆರಿಗೆ ವಸೂಲಿ ಮಾಡೋದು ಖಜಾನೆಗೆ ಭರ್ತಿ ಮಾಡೋದು ಅಷ್ಟೇ ನನ್ನ ಕೆಲಸ ಹೌದು ಮವ ದಿನ ಹಣ ಎಣಿಸ್ತಾರೆ ಖಜಾನೆ ಲೋಕ ಕಟ್ತಾರೆ ಬರಿ ಗೈಲ್ ಮನೆಗೆ ಬರ್ತಾರೆ ನೆಕ್ಕಣ್ಣ ಮುಕ್ಕಣ್ಣ ಪರಧನ ಪಾಷಾಣ ಕಣವ ಆಶೆ ಪಡಬಾರದು ಇವನಿಗೆ ಪಗಾರ ಅಂತ ಕೊಡ್ತಾರಲ್ಲ ನಿಮ್ಮಿಬ್ರ ಜೀವನಕ್ಕೆ ಸಾಲದಾ ಮುಂದೆ ಹೀಗೆ ಇರ್ತೀವಾ ಮಕ್ಕಳು ಮರಿ ಆಗದೇ ಇಲ್ವಾ ಅರಮನೆಯಲ್ಲಿ ದೊಡ್ಡ ನೌಕರಿ ನೋಡಿ ಅಂತ ಏನಾದ್ರೂ ಹೇಳಿದ್ರೆ ನನ್ನ ಮಾತು ಕಿವಿಗೆ ಹಾಕೊಳ್ಳೋದಿಲ್ಲ ಮಾವ ನಿನ್ನ ಗಂಡ ಪುಕ್ಕಲ ಆತ್ಗೆ ನಾನು ಹೇಳ್ದೆ ಬಂದು ಸೇನೆಗೆ ಸೇರ್ಕೊ ಅಂತ ಕಡ್ಗ ಐಡಿಯಾ ಬದಲು ಲೇಖನಿ ಹಿಡ್ದ ನಮಗೆ ನೋಡು ಪಗಾರು ಜಾಸ್ತಿ ಅಧಿಕಾರನು ಜಾಸ್ತಿ ಸಾಕು ಸುಮ್ಮನಿರೋ ಸಂಗ ಕತ್ತಿ ಹಿಡಿಯೋದಕ್ಕೆ ಶಕ್ತಿ ಬೇಕು ಲೇಖನಿ ಹಿಡಿಯೋದಕ್ಕೆ ಬುದ್ಧಿ ಬೇಕು ಯಾವ ನೌಕರನು ಕೇಳಲ್ಲ ಕಣು ಹಾಗಲ್ಲ ಅಪ್ಪಯ್ಯ ಸೇನೆಯಲ್ಲಿ ಇದ್ದಿದ್ರೆ ಅರಮನೆಯವರ ಪರಿಚಯ ಇರ್ತದೆ ಸೇನಾಧಿಪತಿಗಳು ಮಹಾರಾಜರು ಮಂತ್ರಿಗಳ ಪರಿಚಯ ಇರ್ತದೆ ಈಗ ನಾನು ನೋಡು ಸೇನಾಧಿಪತಿನೋ ದಂಡನಾಯಕನೋ ಆಗೋದು ನಾನೇ ವಿನಃ ಈ ಕಾರಣಿಕನಲ್ಲ ತಿನಿಸಿ ಹಾಲು ತರಕಾರಿ ಎಲ್ಲವೂ ಪುಕ್ಕಟೆ ರೈತರನ್ನ ಕೇಳೋದೇ ಬೇಡ ಎಲ್ಲೋನು ತಂದ್ಕೊಟ್ಟು ಕೈ ಮುಗಿತಾರೆ ಹೋಗ್ಲಿ ಬಿಡಪ್ಪ ಮುಂದೆ ಬರೋ ನಿನ್ನ ಹೆಂಡತಿನಾದ್ರೂ ಸುಖವಾಗಿರ್ಲಿ ನಡಿರಜ್ಜಿ ನಾವು ಹೋಗೋಣ ಏಯ್ ಏನ್ ತಾಳೆ ಮರ ನಿಂತಂಗ್ ನಿಂತಿದ್ಯಾ ಹೋಗ್ ತಗೊಂಡ್ ಬಾ ಆಯ್ತಪ್ಪ ನಿನ್ ಸಮಾಧಾನಕ್ಕಾದ್ರೂ ತರ್ತೀನಿ ಸೇನೆಯಲ್ಲಿರೋರಿಗೆ ನಿಯತ್ತು ಮುಖ್ಯ ಅದಿಲ್ದಿದ್ರೆ ಒಂದಲ್ಲ ಒಂದು ದಿನ ಆಪತ್ ತಪ್ಪಿದ್ದಲ್ಲ ನೆನ್ಪಿರ್ಲಿ ಸಂಗ್ಯ ಅಪ್ಪಯ್ಯ ಇವನು ಸರಿಯಾಗಿ ಬುದ್ಧಿ ಹೇಳಿ ಸೇನೆಯಲ್ಲಿ ಇದ್ದೀನಿ ಅಂತ ಎಲ್ಲಾರ ಮೇಲೂ ಪೊಗುರು ತೋರಿಸ್ತಾನೆ ಉದ್ದವಾದದ್ದು ಮುರಿಯುತ್ತೆ ಅಗಲವಾದದ್ದು ಹರಿಯುತ್ತೆ ಅಂದಿದ್ದಾರೆ ಹಿರಿಯರು ಸಾಯಂಕಾಲ ದೀಪದ ಹಬ್ಬ ಇದೆ ಕಣ್ರು ಸಿದ್ಧವಾಗಿ ಆಗ ಭೋಗದ ಗಾಳಿ ದೇವಾಲೋಕದ ಗಾಳಿ ಆಗ ಭೋಗದ ಗಾಳಿ ದೇವಾಲೋಕದ ಗಾಳಿ ಸುಹಾರ್ದ ಗಾಳಿ ಸುಳಿದಾಡಿ ಮಂಗಳಂ ಸುಹಾರ್ದ ಗಾಳಿ ಸುಳಿದಾಡಿ ಮಂಗಳಂ ಸುಹಾರ್ದ ಗಾಳಿ ಸುಳಿದಾಡಿ ಧರಿಸಿರುವ ಸುಳಿದಾಡಿ ಧರಿಸಿರುವ ಸುಳಿದಾಡಿ ಧರಿಸಿರುವ ಈಶ್ವರ ಗಾರುತಿಯ ಬೆಳಗುವೆ ಮಂಗಳಂ ಈಶ್ವರ ಗಾರುತಿಯ ಬೆಳಗುವೆ ಮಂಗಳಂ ಸೋಲ್ ಹೊಡಿರಣ್ಣ ನಮ್ಮೂರ ಜ್ಯೋತಿಗೆ ದುಮಿಸೋಲ್ ಹೊಡೆರಣ್ಣ ಈಶ್ವರ ದೇವರಿಗೆ ದಿದ್ದಿ ಫೋಳಿಯೋ ದಿದ್ದಿ ಫೋಳಿಯೋ ತುಮಿಸೋಲ್ ಹೊಡೆರಣ್ಣ ನಮ್ಮೂರ ದೇವರಿಗೆ
ಚಂದ ಈ ಮನೆ ಬಾಗಿಲು ಚಂದ ಬಾಗಿಲ ಮೇಲೊಂದೇ ನಯ್ಯ ಬಾಗಿಲ ಮೇಲೊಂದೇ ನಯ್ಯ ಬರೆದಾರೆ ಕೊಚ್ಚ ಪಾರ್ವಳದ ಗಿರಿವಿಂಡ ಬಂದೈದಾವೆ ಜ್ಯೋತಿಗೆ ಎಣ್ಣೆ ಯಾರಿ ಬನ್ನಿಸು ಜ್ಯೋತಿಗೆ ಎಣ್ಣೆ ಯಾರಿ ಬನ್ನಿಸು ಎಣ್ಣೆಯ ನೆರುದಾರೆ ಪುಣ್ಯದ ಪದ ನಿಮಗಾಗಲಿ ಆನಂದನುಗಾಲ ಸೋಕೆ ಬಾಳೆಸು ಆನಂದನುಗಾಲ ಸೋಕೆ ಆನಂದನುಗಾಲ ಸೋಕೆ ಬಳಿ ಕಾರಣದಿಂದ ಜ್ಯೋತಿಗೆ ಎಣ್ಣೆ ಯಾರಿ ಬನ್ನಿಸು ಜ್ಯೋತಿಗೆ ಎಣ್ಣೆ ಯಾರಿ ಬನ್ನಿ ಇಲ್ಲಿಗೆ ಹರ ಹರ ಇಲ್ಲಿಗೆ ಶಿವ ಶಿವ ಇಲ್ಲಿಗೆ ಸಂದ ಪಾದ ಮುಂದ ಇಲ್ಲಿಗೆ ಸಂದ ಪಾದ ಮುಂದ ಆನಂದನುಗಾಲ ಸೋಕೆ ಬಳಿ ಕಾರಣದಿಂದ ಜ್ಯೋತಿಗೆ ಎಣ್ಣೆ ಯಾರಿ ಬನ್ನಿ ಜ್ಯೋತಿಗೆ ಎಣ್ಣೆ ಯಾರಿ ಬನ್ನಿ ಇಲ್ಲಿಗೆ ಹರ ಹರ ಇಲ್ಲಿಗೆ ಶಿವ ಶಿವ ಇಲ್ಲಿಗೆ ಸಂದ ಪಾದ ಮುಂದ ಇಲ್ಲಿಗೆ ಸಂದ ಪಾದ ಮುಂದ ಇಲ್ಲಿಗೆ ಸಂದ ಪದ ಮುಂದ ನಾದಾರೆ ಕಾಮನ ಜ್ಯೋತಿ ನಡೆ ಮುಂದ ಕಾಮನ ಜ್ಯೋತಿ ನಡೆ ಮುಂದ ದಿವ್ಯ ಬೋಳ್ಗೋ ಮಿಸೋಲ್ ಹೊಡೆ ತಮ್ಮ ತು ಮಿಸೋಲ್ ಹೊಡೆಯೋ ನಿಮ್ಮ ಅಭಿಪ್ರಾಯವನ್ನು ನಾವು ತಿರಸ್ಕರಿಸಿದರೆ ನಮಗೆ ಅನುಮತಿ ಕೊಡಿ. ನಿಮ್ಮದೇ ಹಣಕ್ಕೆ ದಾರಿದ್ರ್ಯ ಬಿದ್ದರೆ ಆಗುವುದಿಲ್ಲವೆಂದು ಹೇಳಬಹುದಾಗಿತ್ತು. ಹನುಮಪ್ಪ ನಾಯಕರೇ, ಇಂತಹ ಕುಂಟ್ರಪ್ಪ ಹೇಳಬಾರದು. ಬರುತ್ತೇವೆ. ಹನುಮಪ್ಪ ನಾಯಕ, ಒಂದು ದೊಡ್ಡ ನಾಟಕ ಮಾಡಿ ಎಲ್ಲರೆದುರು ರಹಸ್ಯ ಬಯಲು ಮಾಡುವುದಕ್ಕಿಂತ ಅಂತಃಪುರದ ಅಂತರಂಗದಲ್ಲಿ ವಿಷಯ ತಿಳಿಸಿದ್ದರೆ ಮಹಾರಾಜರ ಅವಮಾನಿತರಾಗುವುದು ತಪ್ಪುತ್ತಿತ್ತಲ್ಲ. ಸಾಕು, ನಿಲ್ಸಿ. ಎಲ್ರೂ ಹೇಳಿದ್ದನ್ನೇ ಹೇಳಿ, ನನ್ನ ಮನೋಕ್ಷೋಭೆನ ಹೆಚ್ಚಿಸಬೇಡಿ.
ಮಗನೆ ಅಯ್ಯಾ